राज्य राजधानी बेंगलुरु मत्ते मळे आर्भट शुरुआगिदे। कॉर्पोरेशन सर्कल मेजेस्टिक केआर मार्केट सेरी विविधेडे धाराकार मळे आगता इदे। धाराकारवागि मळे आगता इरुवंत संजे आगता इदंते मत्ते शुरुआगिदे मळे आर्भट। भारी मळेगे बस शेल्टर मोरे होगिदारे जनरु। कळेद ओंदु वारदिंद नगरदल्लि मळे सुरिता इदे। सार्वजनिकरु परदाडता इद्दारे। ಪರಿಸ್ಥಿತಿ ಹೇಗಾಗಿದೆ ನೀವು ಕೂಡ ಗಮನಿಸ್ತಾ ಇರಬಹುದು। ದೃಶ್ಯಾವಳಿಗಳಲ್ಲಿ ರಸ್ತೆ ಮೇಲೆ ನೀರು ಹರಿತಾ ಇದೆ। ಬೆಂಗಳೂರಿನ ಪ್ರಮುಖ ಕಡೆಗಳಲ್ಲಿ ಕಾರ್ಪೊರೇಷನ್ ಸರ್ಕಲ್ನಲ್ಲೂ ಕೂಡ ಮಳೆಯಾಗಿದೆ। ಇತ್ತ ಮೆಜೆಸ್ಟಿಕ್ ಕೆಆರ್ ಮಾರ್ಕೆಟ್ ಸೇರಿ ವಿವಿಧೆಡೆ ಧಾರಾಕಾರ ಮಳೆಯಾಗ್ತಾ ಇದೆ। ಇದೀಗ ಸಂಜೆ ಆಗ್ತಾ ಇದ್ದಂತೆ ವರ್ಷಧಾರಿಯ ಅಬ್ಬರ ಶುರುವಾಗಿದೆ। ಗಮನಿಸ್ತಾ ಇರಬಹುದು ಟ್ರಾಫಿಕ್ ಜಾಮ್ ಸಮಸ್ಯೆ ಎಷ್ಟರ ಮಟ್ಟಿಗೆ ಉಲ್ಬಣಿಸಿದೆ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ। ಇನ್ನೊಂದು ಕಡೆಯಲ್ಲಿ ವಾಹನ ಸವಾರರು ಅಥವಾ ದ್ವಿಚಕ್ರ ವಾಹನ ಸವಾರರು ಸಂಚಾರ ಮಾಡೋಕೆ ಸಾಧ್ಯ ಆಗದೆ ಬಸ್ ಸ್ಟ್ಯಾಂಡ್ಗಳಲ್ಲಿ ನಿಂತುಬಿಟ್ಟಿದ್ದಾರೆ। ಫ್ಲೈಓವರ್ಗಳ ಕೆಳಗಡೆ ನಿಂತುಬಿಟ್ಟಿದ್ದಾರೆ। ಅಷ್ಟರ ಮಟ್ಟಿಗೆ ಪರಿಸ್ಥಿತಿ ಹದಗೆಟ್ಟಿದೆ। ರಸ್ತೆಗಳು ಕಾಣ್ತಾ ಇಲ್ಲ। ರಸ್ತೆ ಮೇಲೆ ಕಾಣ್ತಾ ಇರೋದು ಬರೀ ನೀರು ಮಾತ್ರ। ಎಲ್ಲಿ ಗುಂಡಿ ಇದೆ ಎಲ್ಲಿ ರೋಡ್ ಚೆನ್ನಾಗಿದೆ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ। ಇದು ರಾಜ್ಯ ರಾಜಧಾನಿ ಬೆಂಗಳೂರಿನ ಸದ್ಯದ ಪರಿಸ್ಥಿತಿ। ಐಟಿ ಸಿಟಿ ಸಿಲಿಕಾನ್ ಸಿಟಿ ಗಾರ್ಡನ್ ಸಿಟಿ ಅಂತ ಕರೆಸಿಕೊಳ್ಳುವಂತ ಬೆಂಗಳೂರಿನ ಪರಿಸ್ಥಿತಿಯನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ। ಅವಾಂತರಗಳ ಸುರಿಮಳೆ ಆಗ್ತಾ ಇದೆ ವರ್ಷಧಾರಿಯ ಅಬ್ಬರಕ್ಕೆ। ಬಿಬಿಎಂಪಿ ಏನು ಮಾಡ್ತಾ ಇದೆ? ಇದೇನಾ ಬ್ರ್ಯಾಂಡ್ ಬೆಂಗಳೂರು? ಚರಂಡಿ ವ್ಯವಸ್ಥೆ ಎಲ್ಲಿದೆ? ಎಲ್ಲ ನೀರು ರಸ್ತೆ ಮೇಲೆ ಹರಿಕೊಂಡು ಹೋಗ್ತಾ ಇದೆಯಲ್ಲ ಅಂತ ಹೇಳಿ ಸಾರ್ವಜನಿಕರು ಸರ್ಕಾರಕ್ಕೆ ಹಾಗೇನೇ ಬಿಬಿಎಂಪಿ ಅಧಿಕಾರಿಗಳಿಗೆ ಚೀಮಾರಿ ಹಾಕುವಂತ ಕೆಲಸವನ್ನು ಮಾಡ್ತಾ ಇದೆ। ಬೆಂಗಳೂರಿನಲ್ಲಿ ಮಳೆಯ ರೌದ್ರ ನರ್ತನವನ್ನು ಗಮನಿಸ್ತಾ ಇದ್ದೀರಾ। ಸಾಕಷ್ಟು ಕಡೆಗಳಲ್ಲಿ ಉತ್ತಮ ಮಳೆ ಆಗ್ತಾ ಇದೆ। ಟ್ರಿನಿಟಿ ಸರ್ಕಲ್, ಎಂಜಿ ರೋಡ್, ಇನ್ನುಳಿದಂತೆ ಮೆಜೆಸ್ಟಿಕ್ ಕಾರ್ಪೊರೇಷನ್, ಹಾಗೆ ಸಾಕಷ್ಟು ಕಡೆಗಳಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ। ವಾಹನ ಸವಾರರ ಪರದಾಟವನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಾ। ಈ ರೀತಿ ಮಳೆ ಬಂದರೆ ಹೆಂಗಪ್ಪ ಸಂಚಾರ ಮಾಡೋದು ಅಂತೇಳಿ ಹರಸಾಹಸವನ್ನು ಪಡ್ತಾ ಇದೆ। ಸಂಜೆ ಆಗ್ತಾ ಇದ್ದಂತೆ ಬೆಂಗಳೂರಿನಲ್ಲಿ ಮತ್ತೆ ಅಬ್ಬರದ ವರ್ಷಧಾರೆ। ಯಲಹಂಕ, ಹೆಬ್ಬಾಳ, ಮೇಕ್ರಿ ಸರ್ಕಲ್, ನಾಗಶೆಟ್ಟಿಹಳ್ಳಿ ಸೇರಿದಂತೆ ಕೆಲವು ಕಡೆಗಳಲ್ಲಿ ವರುಣನ ಅಟ್ಟಹಾಸ ಜೋರಾಗಿದೆ। ಮಳೆಯಿಂದ ಹೆಬ್ಬಾಳದ ಬಳಿ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ। ವಾಹನದ ಸ್ಲೋ ಮೂವ್, ವಾಹನವೇ ಮೂವ್ ಆಗ್ತಾ ಇದೆ, ಟ್ರಾಫಿಕ್ ಹಂಗೆ। ವಾಹನ ಸವಾರರು ಪರದಾಡ್ತಾ ಇದ್ದಾರೆ। ಬೆಳಗ್ಗೆಯಿಂದ ಬಿಸಿಲಿದ್ದು ಮಧ್ಯಾಹ್ನದ ವೇಳೆ ಮಳೆ ಶುರುವಾಗಿದೆ ನಮ್ಮ ಬೆಂಗಳೂರಿನಲ್ಲಿ। ಮಳೆ ಪ್ರಕೃತಿ ಸಹಜ, ಆದರೆ ಇಲ್ಲಿರುವಂಥ ಅವ್ಯವಸ್ಥೆ ಇದನ್ನು ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಇಂಥ ದೃಶ್ಯಾವಳಿಗಳನ್ನು ನೀವು ನೋಡ್ತೀರಾ। ಬೆಂಗಳೂರಿನಲ್ಲಿ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ। ಹಾಗಾದರೆ ಬಿಬಿಎಂಪಿಯವರು ಸರ್ಕಾರ ಏನು ಮಾಡ್ತಾ ಇದೆ ಎನ್ನುವಂಥ ಪ್ರಶ್ನೆಯನ್ನು ಪದೇ ಪದೇ ನಾವು ಕೇಳಬೇಕಾಗುತ್ತೆ। ಒಂದು ದಿವಸ ಮಳೆ ಬರುತ್ತೆ, ರಸ್ತೆ ಮೇಲೆ ನೀರು ತುಂಬಿಕೊಳ್ಳುತ್ತೆ, ಮರು ದಿವಸ ನೀರು ಇಳಿದು ಹೋಗುತ್ತೆ, ಅಲ್ಲಿಗೆ ಸಮಸ್ಯೆ ಸಾಲ್ವ್ ಆಯ್ತಾ? ಈ ಸಮಸ್ಯೆಗಳು ಇವತ್ತು ನಿನ್ನೆಯದ್ದಲ್ಲ, ಪ್ರತಿ ಬಾರಿ ಬೆಂಗಳೂರಿನಲ್ಲಿ ಮಳೆ ಬಂದಾಗ ಹೀಗೆ ಆಗುತ್ತೆ। ಈ ಹಿಂದೆಯೂ ಕೂಡ ಆಗಿತ್ತು, ಈಗಲೂ ಕೂಡ ಅದೇ ಸ್ಥಿತಿ. ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಕಣ್ಣು ಮುಚ್ಚಿ ಕುಳಿತಿರುವಂಥ ಆಡಳಿತ. ಇನ್ನೊಂದು ಕಡೆಯಲ್ಲಿ ಜನಪ್ರತಿನಿಧಿಗಳು ಬೈ ಎಲೆಕ್ಷನ್ನಲ್ಲೇ ಬ್ಯುಸಿ ಇದ್ದಾರೆ. ಅಭ್ಯರ್ಥಿಗಳನ್ನು ಹುಡುಕೋದು, ಕ್ಯಾಂಡಿಡೇಟ್ ಹಾಕೋದು, ಸಭೆ ಮಾಡೋದು, ಇದರಲ್ಲೇ ಬ್ಯುಸಿ ಆಗಿದ್ದಾರೆ. ಪಾಪ ಜನರು ಮಾತ್ರ ಇಂಥ ಪರಿಸ್ಥಿತಿಯಲ್ಲಿ ಒದ್ದಾಡಲೇಬೇಕು. ರಾಜ್ಯ ರಾಜಧಾನಿ ಬೆಂಗಳೂರು ಅಕ್ಷರಶಃ ಕಂಗಾಲಾಗಿದೆ ಕಳೆದ ಒಂದು ವಾರದಿಂದ ಸುರಿತಾ ಇರುವಂಥ ಮಳೆಗೆ. ಐಟಿ ಪಾರ್ಕ್ಗಳೆಲ್ಲವೂ ಈಗ ವಾಟರ್ ಪಾರ್ಕ್ ಆಗಿ ಬದಲಾಗಿದೆ. ಪ್ರಮುಖ ರಸ್ತೆಗಳಲ್ಲಿ ನೀರೋ ನೀರು, ಸಂಚಾರ ಸಾಧ್ಯ ಆಗ್ತಾ ಇಲ್ಲ. ದ್ವಿಚಕ್ರ ವಾಹನ ಅಂತೇಳಿದರೆ, ಟೂ ವೀಲರ್ನಲ್ಲಿ ನೀವು ಹೋಗ್ತೀವಿ ಅಂತೇಳಿದರೆ ಖಂಡಿತ ಕಷ್ಟ ಸಾಧ್ಯ. ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ. ಮೊದಲೇ ಬೆಂಗಳೂರಿನ ರಸ್ತೆಗಳ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಎಲ್ಲಿ ಗುಂಡಿ ಇದೆ, ಎಲ್ಲಿ ರೋಡ್ ಚೆನ್ನಾಗಿದೆ ಒಂದು ಕೂಡ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಬೆಂಗಳೂರಿನಲ್ಲಿ ಅವ್ಯವಸ್ಥೆ ಇದೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ, ಒಂದು ಕಡೆಯಲ್ಲಿ ಭರ್ಜರಿಯಾಗಿ ಮಳೆ ಬರ್ತಾ ಇದೆ, ಪಾಪ ಇನ್ನೊಂದು ಕಡೆಯಲ್ಲಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಕಡೆ ಜಲಾವೃತ ಆಗಿರುವಂಥ ದೃಶ್ಯಾವಳಿ. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 892, ಟಾಟಾ ಪ್ಲೇ ನಂಬರ್ 1664, ಜಿಯೋ ಟಿವಿ ನಂಬರ್ 1334, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ 30, ಎನ್ ಕೇಬಲ್ ನಂಬರ್ 30, ಸಿಟಿ ನೆಟ್ವರ್ಕ್ಸ್ 51, ಯು ಡಿಜಿಟಲ್ ನಂಬರ್ 162, ಜಿಟಿಪಿಎಲ್ ನಂಬರ್ 17, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ 42, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ 168, ರೂರಲ್ ಕೇಬಲ್ ನೆಟ್ವರ್ಕ್ 60, ವಿನಾಯಕ ಡಿಜಿಟಲ್ 57, ಅಭಿಷೇಕ್ ಕೇಬಲ್ 821, ಸಿಟಿ ಚಾನೆಲ್ 53, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ 57, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ 56, ಮೆಟ್ರೋಕ್ಯಾಸ್ಟ್ ನಂಬರ್ 830, ವಿಕ್ಟರಿ ಡಿಜಿಟಲ್ ನಂಬರ್ 167 ನೋಡಿ ಆನಂದಿಸಿ.